ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ. ನಾನು 42 ಇಯರ್ಸ್. ಈಗ ನನಗೆ 2 ಮಕ್ಕಳಿದ್ದಾರೆ. ನನಗೆ ಸುಮಾರು ಒಂದು 6 ಇಲ್ಲ, ಲಾಸ್ಟ್ ಐ ಥಿಂಕ್ 2022 ಆಗಸ್ಟಲ್ಲಿ ನನಗೆ ನನ್ನ ಯೂರಿನರಿ ಟ್ರ್ಯಾಕಲ್ಲಿ ನನಗೆ ಇನ್ಫೆಕ್ಷನ್ ಆಗಿತ್ತು. ಆ್ಯಂಡ್ ಐ ಯೂಸ್ ಟು ಜಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಬಂದೆ. ಮತ್ತು ಡಿಸೆಂಬರಲ್ಲಿ ನನಗೆ ಅದೇ ರಿಪೀಟ್ ಆಯಿತು ಯೂರಿನರಿ ಟ್ರ್ಯಾಕಲ್ಲಿ. ಐ ಮೇಡ್ ದ ಸೇಮ್, ಮತ್ತೆ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದೆ. ನಾನು ಲಾಸ್ಟ್ ನವೆಂಬರ್ನಲ್ಲಿ ನನಗೆ ಮೋಷನ್ಗೆ ಹೋಗೋ ಜಾಗದಲ್ಲಿ ಒಂಥರ ಇರಿಟೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಅದು 2 ದಿವಸ ನನಗೆ ಕಂಟಿನ್ಯೂಸ್ ಆಗಿ ಇತ್ತು. ಪದೇ ಪದೇ ನಾನು ಯೂರಿನ್ನ ಪಾಸ್ ಮಾಡ್ತಾ ಇದ್ದೆ ಫ್ರೀಕ್ವೆಂಟಾಗಿ. ನಾನೇನು ಅನ್ಕೊತಾ ಇದ್ದೆ, ಐ ಥಿಂಕ್ ಐ ಶುಡ್ ಕೌಂಟ್ ದ ನಂಬರ್ಸ್, ಎಷ್ಟು ಸಲ ನಾನು ಯೂರಿನ್ ಮಾಡ್ತೀನಿ ಅಂತ ಕೌಂಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನಾನು ಇರಲಿ ಬಿಡು, ಏನು ಬೇಡ, ಅವಶ್ಯಕತೆ ಇಲ್ಲ ಅಂದ್ಕೊಂಡು ಮೇ ಬಿ ನಾನು ಅನ್ಕೊತಾ ಇದ್ದಿದ್ದು ಡೈಲಿ ಒಂದು 8 to 10 ಟೈಮ್ಸ್ ನಾನು ಹೋಗ್ತೀನಿ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ಐ ಯೂಸ್ ಟು ಫೀಲ್ ಯಾವಾಗಲೂ ನಂದು ಬ್ಲ್ಯಾಡರು ಫಿಲ್ ಆಗ್ತಾ ಇತ್ತು ಅಂತ ನನಗೆ ಅನಿಸ್ತಾ ಇತ್ತು. ಯಾವಾಗ ನನಗೆ ಮೋಷನ್ಗೆ ಹೋಗೋ ಜಾಗದಲ್ಲಿ ತುಂಬಾ ಇಶ್ಯೂ ಆಯಿತು, ನಾನು ಹ್ಯಾವ್ ಟು ಸಿ ಡಾಕ್ಟರ್ನ ನೋಡಬೇಕು ಅಂತ ಅನಿಸ್ತು. ಬಟ್ ನನಗೆ ಹೆಸಿಟೇಷನ್ ಇತ್ತು, ಹೆಂಗೆ ಹೋಗೋದಪ್ಪ ಡಾಕ್ಟರ್ ಹತ್ರ, ಹೆಂಗೆ ತೋರಿಸ್ಕೊಳ್ಳೋದು ಅಂತ. ಬಟ್ ನಾನು ಅದನ್ನು ತೋರಿಸ್ಕೋಬೇಕಾಗಲೇ ಸಿಚುಯೇಷನ್ನೇ ನನಗೆ ಬಂತು. ನಾನು ಮನೆ ಹತ್ರ ಇರೋ ಡಾಕ್ಟರ್ ಹತ್ರ ತೋರಿಸ್ದೆ. ಬಟ್ ನನಗೆ ಅದು ಯಾಕೋ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಆ್ಯಕ್ಚುಲಿ ನಾನು ಬಗಲ್ಗುಂಟೆನಲ್ಲಿ, ಬ್ಯಾಂಗ್ಳೂರಲ್ಲಿರೋ ಬಗಲ್ಗುಂಟೆ ಅಂತ ಜಾಗದಲ್ಲಿದ್ದೀನಿ. ನನಗೆ ನಮ್ಮ ಅಕ್ಕ ಈ ಸ್ಮೈಲ್ಸ್ ಹಾಸ್ಪಿಟಲ್ನ ರೆಕಮೆಂಡ್ ಮಾಡಿದ್ಲು. ಆ್ಯಂಡ್ ಶಿ ಟೋಲ್ಡ್, ಹೋಗೋಲಿ ಡಾಕ್ಟರ್ ತುಂಬ ಚೆನ್ನಾಗಿದ್ದಾರೆ, ಲೇಡಿ ಡಾಕ್ಟರು ಇದ್ದಾರೆ. ಅದು ಅಂಡರ್ಲೈನ್ ಮಾಡಿದ್ಲು. ಪಾಪ ನಮ್ಮ ಅಕ್ಕ ಶಿ ಹ್ಯಾಸ್ ಸಫರ್ಡ್ ವಿತ್ ದ ಪೈಲ್ಸ್. ಆ್ಯಂಡ್ ಅವಳು ಲೇಡಿ ಡಾಕ್ಟರ್ನೇ ಬೇಕಂತ ಭಾಳ ಸರ್ಚ್ ಮಾಡಿದ್ಲಂತೆ. ಅವ್ರಿಗೆ ಸಿಕ್ಕಿಲ್ಲ. ಅಲ್ಟಿಮೇಟಾಗಿ ಅವಳು ಗೂಗಲ್ನಲ್ಲೆಲ್ಲ ಸರ್ಚ್ ಮಾಡಿ ಇಲ್ಲಿ ಸ್ಮೈಲ್ಸ್ಗೆ ಬಂದು ಡಾಕ್ಟರ್ ಪವಿತ್ರ ಮೇಡಮ್ ಹತ್ರ ಅವಳದು ಟ್ರೀಟ್ಮೆಂಟ್ ಆಯಿತು. ಆನ್ ಹರ್ ರೆಫರೆನ್ಸ್ ನಾನು ಸ್ಮೈಲ್ಸ್ ಡಾಕ್ಟ್ರಿಗೆ ಬಂದೆ. ನನಗೆ ನಿಜವಾಗ್ಲೂ ನನಗೇನೋ ಒಂಥರ ಅಳುಕಿತ್ತು ಡಾಕ್ಟ್ರ್ ಹತ್ರ ಹೋಗೋದಕ್ಕೆ. ಹೆಂಗಪ್ಪ ಹೋಗೋದು, ಏನು ಮಾತಾಡೋದು. ಬಟ್ ನಾನು ಯಾವಾಗ ವೆನ್ ಐ ಎಂಟರ್ಡ್ ಇನ್ ಟು ದ ರೂಮ್, ಡಾಕ್ಟರ್ ಪರಮೇಶ್ವರ್ ಸರ್ಗೆ ಪರ್ಮಿಷನ್ ತಗೊಂಡು ಸರ್ ನನಗೆ ಅಳು ಬಂದ್ಬಿಡುತ್ತೆ ಸರ್ ಅಂತ ಹೇಳಿ ನಾನು ಸಮಾಧಾನ ಮಾಡಿಕೊಂಡೆ. ಹೀಸ್ ಸಚ್ ಅ ಗಾಡ್ಲಿ ಮ್ಯಾನ್. ನಿಜವಾಗ್ಲೂ ಈ ಒಂದು ಪ್ರೊಫೆಷನನ್ನು ಸರ್ ಒಂದು ದೇವರ ಮನೆಯಲ್ಲಿ ಪೂಜೆ ಮಾಡೋ ಥರ ಮಾಡ್ತಾರೆ. ಅದು ಗ್ರೇಟೇ ಸರ್ ನಾನು ಅಂದ್ಕೊಂಡಿರೋದು. ನನಗೆ ಸುಮಾರು ಪರೀಕ್ಷೆಗಳು ಮಾಡಿದ್ರು. ನನಗೆ 2 ಮಕ್ಕಳು ನಾರ್ಮಲ್ ಆಗಿದ್ರಿಂದ ನಂದು ಪೆಲ್ವಿಕ್ ಫ್ಲೋರು ಡಿಸೆಂಡ್ ಆಗಿದೆಯಮ್ಮ, ಅದನ್ನು ರಿಪೇರ್ ಮಾಡಬೇಕು ಅಂತ ಹೇಳಿದರು. ನನಗೆ ಆ್ಯಕ್ಚುಲಿ ನನಗೆ ಒಂಥರ ಟೆನ್ಷನ್ನೇ ಆಯಿತು. ಏನಪ್ಪ ಮಾಡೋದು, ಹೇಗೆ ಮಾಡೋದು ಅಂತ ನನಗೆ ಟೆನ್ಷನ್ ಇತ್ತು. ಫೈನಲಿ ಐ ಗಾಟ್ ಅಡ್ಮಿಟೆಡ್ ಹಿಯರ್. ಆ್ಯಂಡ್ ಆ್ಯಕ್ಚುಲಿ ಐ ವಾಸ್ ನಾಟ್ ನೋಯಿಂಗ್, ನನಗೆ ಗೊತ್ತಿರಲಿಲ್ಲ ಏನು ಪೆಲ್ವಿಕ್ ಫ್ಲೋರ್ ಪ್ರೊಲ್ಯಾಪ್ಸ್ ಅಂತ. ನನಗೆ MRI ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದರು. ಸಾರಿ, ಇಟ್ಸ್ ಡಿಫಿಕೋಗ್ರಫಿ ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದರು. ನಾನು ಮಾಡಿಸ್ಕೊಂಡೆ ಡಿಫಿಕೋಗ್ರಫಿ. ಅದರಲ್ಲಿ ಬಂದಾಗ ನಂದು ಪೆಲ್ವಿಕ್ ಫ್ಲೋರ್ ಸುಮಾರು ಒಂದು 5 ಸೆಂಟಿಮೀಟರ್ಸ್ ಏನೋ ಕೆಳಗೆ ಬಂದಿದೆ. ನಂದು ಗರ್ಭಕೋಶ ಬಂದು 1 ಸೆಂಟಿಮೀಟರ್ ಕೆಳಗೆ ಬಂದಿದೆ ಅಂತ ಹೇಳಿದ್ರು. ನಾನು ಇಟ್ಸ್ ಜಸ್ಟ್ ಮ್ಯಾಟ್ರ್ ಆಫ್ 1 ಸೆಂಟಿಮೀಟರ್ ಅಲ್ವಾ, ಬಿಡು, ಏನಾಗೋದಿಲ್ಲ ಅಂತ ಐ ಜಸ್ಟ್ ನೆಗ್ಲೆಕ್ಟೆಡ್ ದಟ್ ಪಾರ್ಟ್. ಬಟ್ ನನ್ನ ಮಗ ಹೇಳ್ದ, ಏನಮ್ಮ ನೀನು ಅನಾಟಮಿನ ಇಷ್ಟು ನೆಗ್ಲೆಕ್ಟ್ ಮಾಡ್ತೀಯಾ, ಯು ಶುಡ್ ನಾಟ್ ನೆಗ್ಲೆಕ್ಟ್, ಗೋ ಇಮ್ಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗಿ ನೋಡಿ ಮಾಡಿಸ್ಕೊ ಅಂತ. ಸೊ ಇಮ್ಮಿಡಿಯೇಟ್ಲಿ ಮತ್ತೆ ನಾನು ಡಾಕ್ಟರ್ನ ರೆಫರ್ ಮಾಡಿದೆ. ಬಟ್ ಐ ವಾಸ್ ಥಿಂಕಿಂಗ್ ಬೇರೆ ಕಡೆ ಎಲ್ಲಾದರೂ ಹೋಗ್ಬೋದಿತ್ತಲ್ಲ ಸರ್, ಯಾಕೆ ಅಂತ ನಾನು ಪ್ರಶ್ನಿಸ್ಕೊಂಡಾಗ ನನಗೆ ಫಸ್ಟು ದ ಹಾಸ್ಪಿಟಾಲಿಟಿ ನನಗೆ ಭಾಳ ಇಷ್ಟ ಆಯಿತು. ಸರು, ಹಿಸ್ ವೇ ಆಫ್ ಟ್ರೀಟಿಂಗ್ ದ ಪೇಷಂಟ್, ಯಾರೇ ಆಗಲಿ ತುಂಬ ಸಮಾಧಾನವಾಗಿ ಮಾತಾಡೋವಂಥದ್ದು, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಡಿಸ್ಕಸ್ ಮಾಡೋವಂಥದ್ದು ನನಗೆ ತುಂಬಾ ಇಷ್ಟ ಆಯಿತು. ಮೋರ್ ಓವರ್ ಹೀ ಈಸ್ ಫ್ರಮ್ ಲೆಕ್ಚರಿಂಗ್ ಬ್ಯಾಕ್ಗ್ರೌಂಡ್. ಆದ್ದರಿಂದ ಸರು ನಮ್ಮನ್ನ ತುಂಬ ಚೆನ್ನಾಗಿ ನಮಗೆ ಟ್ರೀಟ್ಮೆಂಟ್ ಮಾಡಿದ್ರು. ದೆನ್ ಐ ಹ್ಯಾಡ್ ಟು ರಿಮೂವ್, ನನ್ನ ಯುಟ್ರಸ್ನ ರಿಮೂವ್ ಮಾಡಬೇಕಾಯಿತು. 1.5 month ನಾನು ರೆಸ್ಟ್ ತಗೊಂಡೆ.
ಆಲ್ ದ ಸ್ಟಾಫ್ಸ್ ಆಗಲಿ, ಡಾಕ್ಟರ್ ಪವಿತ್ರ ಮೇಡಮ್ ಆಗಲಿ, ನರ್ಸಸ್ ಆಗಲಿ, ಎವ್ರಿ ಒನ್ ಈಸ್ ವೆರಿ ಗುಡ್. ಆ್ಯಂಡ್ ರಿಯಲಿ ದ ಟೈಟಲ್ ಆಫ್ ದ ಹಾಸ್ಪಿಟಲ್ ಸ್ಮೈಲ್ಸ್, ನಿಜವಾಗ್ಲೂ ನನಗೆ ಅನಿಸ್ತು, ಕಮ್ ವಿತ್ ಪೈಲ್ಸ್ ಗೋ ವಿತ್ ಸ್ಮೈಲ್ಸ್ ಅಂತ ಸರ್ ಹೇಳಿದ್ದು ನನಗೆ ಭಾಳ ಕಾರಿಲೇಟ್ ಆಯಿತು. ತುಂಬ ಥ್ಯಾಂಕ್ಸ್ ಟು ಎವ್ರಿ ಒನ್. ಡಾಕ್ಟರ್ ಪರಮೇಶ್ವರ್ ಸರ್, ಪ್ಲೀಸ್ ಯು ಲಾಂಗ್ ಲೈಫ್. ಹೀಗೆ ನೀವು ಎಲ್ರಿಗೂ ಸರ್ವಿಸ್ ಮಾಡಿ, ನೀವು ಇದನ್ನು ಒಂಥರ ದೇವ್ರ ಥರ ಟ್ರೀಟ್ ಮಾಡ್ತಾ ಇದ್ದೀರಾ. ಆ ಒಂದು ಇದಕ್ಕೆ ನಾನು ಚಿರಋಣಿ ಸರ್. ಥ್ಯಾಂಕ್ ಯು ಸರ್.